ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಸರ್ಕಾರಿ ಶಾಲಾ ಆವರಣದಲ್ಲಿ ಚಂದಾಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವತಿಯಿಂದ ಆಯೋಜಿಸಿದ್ದ ಕೋವಿಡ್ ಲಸಿಕೆ ಹಾಕುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಜಿಲ್ಲಾ ಪಂಚಾಯಿತಿ ಸದಸ್ಯ ಗುಡ್ಡಹಟ್ಟಿ ನಾಗೇಶ್ ರೆಡ್ಡಿಯವರು. ಇದೇ ಸಂದರ್ಭದಲ್ಲಿ ಬೊಮ್ಮಸಂದ್ರ ಪುರಸಭೆ ಅಧ್ಯಕ್ಷರು ಮತ್ತು ಸದಸ್ಯರು ಖುದ್ದಾಗಿ ಕೋವಿಡ್ ಲಸಿಕೆ ಹಾಕಿಸಿಕೊಳ್ಳುವ ಮುಖೇನ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿದರು. ಕಾರ್ಯಕ್ರಮದಲ್ಲಿ ಬೊಮ್ಮಸಂದ್ರ ಪುರಸಭೆ ಅಧ್ಯಕ್ಷ ವಸಂತಕುಮಾರ್, ಉಪಾಧ್ಯಕ್ಷ ಶ್ರೀನಿವಾಸ್ ರೆಡ್ಡಿ, ಪುರಸಭೆ ಸದಸ್ಯರಾದ ಬೊಮ್ಮಸಂದ್ರ ಪ್ರಕಾಶ್, ಮಂಜುನಾಥ್, ಶ್ರೀನಿವಾಸ್, ಮುಖ್ಯಾಧಿಕಾರಿ ಮಂಜುನಾಥ್ ಸೇರಿದಂತೆ ಪುರಸಭೆ ಸದಸ್ಯರು, ವೈದ್ಯರು, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತರು ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ದರು. ಬೊಮ್ಮಸಂದ್ರ ಗ್ರಾಮದಲ್ಲಿ ಕೋವಿಡ್ ಲಸಿಕೆ ಕ್ಯಾಂಪೇನ್ ಇಟ್ಕೊಂಡಿದ್ದಾರೆ. ಈಗಾಗಲೇ ಸುಮಾರು ಒಂದು ತಿಂಗಳಿನಿಂದ ಸತತವಾಗಿ ನಡೀತಾ ಇದೆ. ಬಟ್ ಈಗ ಗ್ರಾಮಾಂತರ ದೊಡ್ಡ ದೊಡ್ಡ ಒಂದು ಹಳ್ಳಿಗಳಲ್ಲಿ ಡಾಕ್ಟರ್ಸ್ ವಾಲಂಟ್ರಿ ಆಗಿ ಕ್ಯಾಂಪ್ ಮಾಡಿ ಅಲ್ಲ ಜನರಿಗೆ ಅನುಕೂಲ ಆಗೋ ಥರ ಒಂದು ಕ್ಯಾಂಪ್ ಮಾಡಿ ವ್ಯಾಕ್ಸಿನ್ ಮಾಡ್ತಾ ಇದ್ದಾರೆ. ಏನು ನಾವು ಕಳೆದ ವರ್ಷ ವ್ಯಾಕ್ಸಿನ್ ಒಂದು ವರ್ಷ ಏನು ಸತತವಾಗಿ ಒಂದು ನಮ್ಮ ಭಾರತೀಯ ವೈದ್ಯ ತಂಡ ಏನು ಆವಿಷ್ಕರಣೆ ಮಾಡ್ತು, ಅದು ಈಗ ಅದು ಕಾರ್ಯರೂಪಕ್ಕೆ ತರಬೇಕಾದ್ರೆ ಇದು ಕಂಪ್ಲೀಟ್ ವ್ಯಾಕ್ಸಿನೇಷನ್ ಆಗಬೇಕು. ಅದುವರೆಗೂ ಜನ ಏನು ವ್ಯಾಕ್ಸಿನ್ ತಗೋಬೇಕು ಮತ್ತು ಸುರಕ್ಷತಾ ಕ್ರಮಗಳನ್ನ ಕೈಗೊಳ್ಬೇಕು. ಯಾಕೆಂದರೆ ಈಗ ಮತ್ತೆ ಎರಡನೇ ವೇವ್ ಅಂತ ಸ್ಟಾರ್ಟ್ ಆಗಿದೆ. ಬಟ್ ಅಷ್ಟೊಂದು ಸಿವಿಯರ್ ಆಗಿಲ್ಲ ಅಂದ್ರೂ ನಾವು ಜಾಗರೂಕತೆ ಇಲ್ಲ ಅಂದರೆ ಮತ್ತೆ ತೊಂದರೆ ಆಗೋದು ನಮಗೆ ಖಚಿತ ಅಂತ ನಮಗೆಲ್ಲ ಅನಿಸ್ತಾ ಇದೆ. ದಯವಿಟ್ಟು ಎಲ್ಲರೂ ವಾಲಂಟಿಯರಾಗಿ ಬಂದು ಏನು ವ್ಯಾಕ್ಸಿನ್ ತೊಗೊಳ್ಳಿ. ಈಗಾಗಲೇ 60 ವರ್ಷ ಮತ್ತು ಏನು ಶುಗರ್ ಬಿ ಪಿ ಇರೋರಿಗೆ 45 ವರ್ಷಕ್ಕೆ ಮೇಲ್ಪಟ್ಟು ಕೊಡ್ತಾ ಇದ್ದಾರೆ. ಇನ್ನು 1ನೇ ತಾರೀಕಿಂದ ಮೇಲೆ 45 ವರ್ಷ ಮೇಲ್ಪಟ್ಟು ಎಲ್ಲರೂ ಕೊಡ್ತಾರೆ. ಮತ್ತು ಇನ್ನೊಂದು 15 ನಂತರ 25 ವರ್ಷ ಮೇಲ್ಪಟ್ಟು ಎಲ್ಲ ಜನರಿಗೆ ಎಲ್ಲ ನಾಗರಿಕರಿಗೆ ಏನು ವ್ಯಾಕ್ಸಿನ್ ದೊರೆಯುತ್ತೆ. ಬಟ್ ಏನದು ಅಷ್ಟೊಂದು ವೇಗವಾಗಿ ಕೋಟ್ಯಾಂತರ ಜನಕ್ಕೆ ವ್ಯಾಕ್ಸಿನ್ ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದು ಈ ಥರ ನಮ್ಮ ಡಾಕ್ಟರ್ಸ್ ಹಗಲು ರಾತ್ರಿ ಶ್ರಮಪಟ್ಟು ಈಗಾಗಲೇ ವರ್ಷಗಟ್ಟಲೆ ಪಾಪ ಅವ್ರು ಕಷ್ಟಪಟ್ಟಿದ್ದಾರೆ. ಈ ವರ್ಷ ಕೂಡ ವ್ಯಾಕ್ಸಿನೇಷನ್ ಆಗಿ ಇದು ಕಂಟ್ರೋಲ್ ಬರೋ ತನಕ ಅವರು ಶ್ರಮ ಪಡಬೇಕಾಗುತ್ತೆ. ಈ ಥರ ವಿಲೇಜಲ್ಲಿ ಒಂದು ದೊಡ್ಡ ದೊಡ್ಡ ಹಳ್ಳಿಗಳಲ್ಲಿ ಕ್ಯಾಂಪ್ ಮಾಡಿ ಈಗಾಗಲೇ ನಮ್ಮ ಡಾಕ್ಟರ್ ಮನೆ ಹೇಳಿದೆ. ಇಲ್ಲಿ ಕಿತ್ಕನಹಳ್ಳಿ ಗ್ರಾಮದಲ್ಲಿ ತುಂಬ ದೊಡ್ಡದಿದೆ, ಅಲ್ಲಿ ಒಂದು ಕ್ಯಾಂಪ್ ಮಾಡಿ ಸಂಡೇ ಸಂಡೆ ಅಂತ. ಯಾಕಂದರೆ ಜನರಿಗೆ ಅನುಕೂಲ ಆಗುತ್ತೆ, ಸಾರ್ವಜನಿಕರಿಗೆ ಏನು ಅಂತ. ಆದರೂ ಸ್ವಲ್ಪ ದೂರ ಆದರೂ ಹೋಗಿ ದಯವಿಟ್ಟು ಎಲ್ಲರೂ ವ್ಯಾಕ್ಸಿನ್ ತೊಗೊಳ್ಳಿ ಅಂತ ಹೇಳ್ಬೋದು. ನಮ್ಮ ಬೊಮ್ಮಸಂದ್ರ ಪುರಸಭೆಯಲ್ಲಿ ಏನು ಈ COVID-19 ವ್ಯಾಕ್ಸಿನ್ನು ಈ ಹಿಂದೆ ಒಂದು ತಿಂಗಳಿಂದ ಕೊಡ್ತಾಯಿದ್ರು, ಈಗ ನಮ್ಮ ಬೊಮ್ಮಸಂದ್ರ ಪುರಸಭೆಯಲ್ಲಿ ಬೊಮ್ಮಸಂದ್ರ ಗ್ರಾಮಕ್ಕೆ ಬಂದಿದ್ದಾರೆ. ಈಗ ಮನೆ ಮನೆಗೂ ಬರೋಕ್ಕಾಗಲ್ಲ, ದಯಮಾಡಿ ಎಲ್ಲರೂ ಈ ಒಂದು ಗ್ರಾಮ ಈ ಥರ ಬೊಮ್ಮಸಂದ್ರದಲ್ಲಿ ಆಗಿದೆ. ಈಗ ಈ ವ್ಯಾಕ್ಸಿನ್ ಎಲ್ಲರೂ ತೊಗೊಬೇಕು COVID-19. ನನಗೆ ಅನಿಸಿಕೆ ಪ್ರಕಾರ ಜನಗಳ ಮೈಂಡಲ್ಲಿ ಭಯ ಏನೋ ಭಯ ಕಾಡ್ತಾ ಇದೆ, ಏನೋ ತೊಗೊಂಡ್ರೆ ಏನಾಗುತ್ತೋ ಏನಾಗುತ್ತೋ ಅಂತ. ಈ 1 ತಿಂಗಳಿಂದನೇ ವ್ಯಾಕ್ಸಿನ್ ಕೊಡ್ತಾ ಇದ್ದಾರೆ, ಯಾರಿಗೂ ಆ ಥರ ಯಾವುದೇ ಘಟನೆ ಆಗಿಲ್ಲ. ಯಾರೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ, ಏನೋ ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಅನ್ನೋದು ಕೇಳಬೇಡಿ. ನಾವೆಲ್ಲ ತೊಗೊಂಡಿದ್ದೀವಿ, ನಮ್ಮ ಇವಾಗ ನಮ್ಮ ಬಿ ಪಿ ಶುಗರ್ ಇರೋ ಎಲ್ಲರೂ ತೊಗೊಂಡಿದ್ದೀವಿ, ಎಲ್ಲರೂ ತೊಗೊಂಡಿದ್ದಾರೆ. ನಮ್ಮ ಪುರಸಭೆಯಲ್ಲಿ ಎಲ್ಲರಿಗೂ ಹಾಕ್ಸಿದ್ದೀವಿ, ಯಾರಿಗೂ ಏನು ತೊಂದರೆ ಇಲ್ಲ. ಏನು ಈ 1 ತಿಂಗಳಿಂದ ಆಗ್ತಾಯಿದ್ದಾರೆ, ಯಾರಿಗೂ ಏನು ತೊಂದರೆ ಇಲ್ಲ. ಯಾರು ಊಹಾ ಪೋಗಳು ಯಾರು ಕೇಳ ನಂಬಕ್ಕೆ ಹೋಗಬೇಡಿ. ದಯಮಾಡಿ ಎಲ್ಲರೂ ಬಂದು ವ್ಯಾಕ್ಸಿನ್ ಹಾಕ್ಕೊಳ್ಳಿ. ನಿಮಗೇನಾದರೂ ಅಕಸ್ಮಾತ್ ತಲೆ ಸುತ್ತೋ ಥರ ಇದ್ದರೆ ಇಲ್ಲದೆ ಎಲ್ಲ ಥರ ಇದು ಮಾಡಿದ್ದಾರೆ, ಆಮೇಲೆ ಟ್ಯಾಬ್ಲೆಟ್ಸು ಹೇಳ್ತಾ ಇದ್ದಾರೆ. ಅವೇರ್ನೆಸ್ಸು ಇವಾಗ ನೀವು ಹಾಕ್ಸ್ಕೊಂಡ್ರೆ ನಿಮಗೆ ಒಂದು 2 ಮೂರು ಪಟ್ಕೊಂಡು ನೀವು ಪಕ್ಕದಲ್ಲಿ ಹೇಳ್ಬೋದು. ಆ ಥರ ನೀವೇ ಹೇಳ್ಕೊಂಡಾಗ ಎಲ್ಲರೂ ವ್ಯಾಕ್ಸಿನ್ ಹಾಕ್ಸ್ಕೊಳ್ಳಿ. ಇದರಿಂದ ಯಾವುದೇ ತೊಂದರೆ ಇಲ್ಲ. ಏನು ಈ COVID-19 ನಾವು ತಡೆಗಟ್ಟಿದ್ರೆ ಎಲ್ಲನೂ ಉಪಯೋಗ ಆಗುತ್ತೆ. ದಯಮಾಡಿ ಯಾರು ಭಯ ಬೀಳೋ ಅವಶ್ಯಕತೆ ಇಲ್ಲ, ದಯಮಾಡಿ ಎಲ್ಲರೂ ವ್ಯಾಕ್ಸಿನ್ ಹಾಕ್ಸ್ಕೊಳ್ಳಿ. ನಮ್ಮ ಪುರಸಭೆ ವತಿಯಿಂದ ಗೌರ್ಮೆಂಟ್ ಹಾಸ್ಪಿಟ್ಲಿಂದ ಉಚಿತವಾಗಿ ಕೋವಿಡ್ ಅನ್ನು ಲಸಿಕೆ ಆಯೋಜಿಸಿದ್ದೀವಿ. ದಯವಿಟ್ಟು ಎಲ್ಲರೂ ಬಂದು ಈ ಲಸಿಕೆಯನ್ನು ಎಲ್ಲರೂ ಬಂದು ಹಾಕ್ಕೊಬೇಕಂತ ಮನವಿ. ಎಲ್ರಿಗೂ ನಮಸ್ಕಾರ. ಇಲ್ಲಿ ನಮ್ಮದು ಚಂದ್ರಾಪುರ ಪ್ರಾಥಮಿಕ ಆರೋಗ್ಯ ಸಬ್ ಸೆಂಟ್ರ್, ಇದು ನಮ್ಮದು ಬೊಮ್ಮಸಂದ್ರ. ಸೊ ಈ ಬೊಮ್ಮಸಂದ್ರದಲ್ಲಿ ನಮ್ಮ ಪುರಸಭೆ ಕಡೆಯಿಂದ ಮತ್ತು ನಮ್ಮ ಸಾಯಿ ಸಮಿತಿ ಅಧ್ಯಕ್ಷರು ಬಂದಿದ್ದಾರೆ, ಇಲ್ಲಿರೋ ಎಲ್ಲ ಕೌನ್ಸಿಲರ್ಸು, ಪ್ರಕಾಶ್ ಸರು, ಎಲ್ಲರ ಕಡೆಯಿಂದ ನಮ್ಗೆ ತುಂಬ ಸಹಕಾರ ಸಿಕ್ಕಿದೆ. ಸೊ ಏನಂತಂದ್ರೆ ಇವಾಗ ಎರಡನೇ ಅಲೆ ತುಂಬ ಬರ್ತಾ ಇದೆ, ಕೇಸಸ್ಸು ಚಂದ್ರಾಪುರದಲ್ಲಿ ತುಂಬ ಕೇಸಸ್ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಒಂದೇ ರಾಮಬಾಣ ಅಂದರೆ ವ್ಯಾಕ್ಸಿನೇಷನು. ಸೊ ವ್ಯಾಕ್ಸಿನೇಷನು ದಯಮಾಡಿ ಎಲ್ಲರೂ ಹಾಕಿಸ್ಕೊಳ್ಳಿ. ಎರಡು ಒಂದೇ ಅಲ್ಲ, ಎರಡು ಡೋಸ್ ಹಾಕಿಸ್ಕೊಳ್ಳಿ, ಕಂಪ್ಲೀಟಾಗಿ ಹಾಕಿಸ್ಕೊಳ್ಳಿ. ತಾವೇ ವಾಲಂಟ್ರಿಯಾಗಿ ಬನ್ನಿ. 45 ವರ್ಷದ ಮೇಲ್ಪಟ್ಟಿರೋರಿಗೆ ಏಪ್ರಿಲ್ ಫಸ್ಟಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸದ್ಯಕ್ಕೆ ಬಿ ಪಿ ಶುಗರ್ 60 ವರ್ಷದ ಮೇಲ್ಪಟ್ಟಿರೋರು ಎಲ್ಲರೂ ದಯಮಾಡಿ ಇಲ್ಲೇ ಸಬ್ ಸೆಂಟರ್ ದೂರ ಆಗುತ್ತೆ ಚಂದ್ರಾಪುರ ಅಂದ ತಕ್ಷಣ ಅದಕ್ಕೆ ನಾನು ಈ ಸಬ್ ಸೆಂಟರ್ ಆಯ್ಕೆ ಮಾಡಿಕೊಂಡೆ. ದಯಮಾಡಿ ಎಲ್ಲರೂ ಬಂದು ಹಾಕಿಸ್ಕೊಂಡು ಈ ಪ್ರೋಗ್ರಾಮ್ ಸಕ್ಸಸ್ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ವ್ಯಾಕ್ಸಿನ್ ಹಾಕ್ಬೇಕಂತ ಹೇಳ್ಬಿಟ್ಟು ನಾವು ವಿನಯ್ ಸಾರು, ನಮ್ಮ ಡಿ ಎಚ್ ಓ ವಿನಯ್ ಸಾರು ಮತ್ತು ಶಿವ ಮೇಡಮ್ ಅವರನ್ನು 15 ದಿವಸದಿಂದ ಒತ್ತಡ ಹಾಕಿದ್ದಕ್ಕೆ ಈ ದಿವಸ ನಮಗೆ ಚಾಲನೆ ಕೊಟ್ಟಿದ್ದಾರೆ. ವಾರಕ್ಕೆ 4 ದಿವಸ, ಸೋಮವಾರ, ಬುಧವಾರ, ಶುಕ್ರವಾರ, ಶನಿವಾರ, ಭಾನುವಾರ ಅಂತ ಹೇಳ್ಬಿಟ್ಟು 4 ದಿವಸ ಇದಾಗುತ್ತೆ. ಇದೇ ಶಾಲೆಯಲ್ಲಿ
ಲಸಿಕೆಯನ್ನು ನಾವು ಆಗ್ತಾ ಇದ್ದೀರಿ. ಈ ಎಲ್ಲರೂ ಬಂದು ಎಲ್ಲ ಸಾರ್ವಜನಿಕರು 45 ವರ್ಷದ ಮೇಲ್ಪಟ್ಟವರೆಲ್ಲರೂ ತಗೊಬೋದು, ಏನೂ ಆಗೋದಿಲ್ಲ, ಏನು ಭಯಪಡೋದಿಲ್ಲ. ನಾವು ಇವತ್ತಿಗೆ 15 ದಿವಸ ಆಗಿದೆ ನಾನು ತಗೊಂಡು ವ್ಯಾಕ್ಸಿನು, ನನಗೆ ಏನೂ ಆಗಿಲ್ಲ, ಯಾವುದು ಜ್ವರ ಬಂದಿಲ್ಲ, ಯಾವುದು ಕೈ ನೋವು ಬಂದಿಲ್ಲ, ಯಾವುದು ಬಂದಿಲ್ಲ. ಬೇರೆ ಯಾರೇ ಹೇಳದಂಥ ಮಾತನ್ನು ನಾವು ಕಿವಿ ಕೊಟ್ಟಿದ್ದೀರಾ, ನಮ್ಮದೇನಿದೆ ಇದಕ್ಕೆ ನಾವು ಚಾಲನೆಯನ್ನು ಕೊಟ್ಟಿದ್ದಾರೆ. ನಮಗೆ ಕೋವಿಡ್ ಅನ್ನೋದು ಹೋಗುತ್ತೆ, ನಾವು ಆ ಮನುಷ್ಯನಿಂದ ದೂರ ಮಾಡಬೇಕು, ಅದಕ್ಕೋಸ್ಕರ ಎಲ್ಲರೂ ವ್ಯಾಕ್ಸಿನ್ ಹಾಕಬೇಕು ಅಂತ ಕಳಕಳಿಯಿಂದ ಮನವಿ ಮಾಡ್ತೀವಿ. ನಮಸ್ಕಾರ. ಇವತ್ತು ಬೊಮ್ಮಸಂದ್ರ ಸರ್ಕಾರಿ ಶಾಲೆಯಲ್ಲಿ ಇವತ್ತು ಎಲ್ಲರಿಗೂ ಕೋವಿಡ್ ವ್ಯಾಕ್ಸಿನ್ ಹಾಕ್ತಾ ಇದ್ದಾರೆ. ದಯವಿಟ್ಟು ಗ್ರಾಮಸ್ಥರು ಎಲ್ಲರೂ ಬಂದು ಹಾಕಿಸ್ಕೊಳ್ಳಿ. ಪ್ರಿವೆನ್ಷನ್ ಇಸ್ ಬೆಟರ್ ದನ್ ಕ್ಯೂರ್ ಅಂತಾರೆ. ಇಂಜೆಕ್ಷನ್ ಕೊಡೋದ್ರಿಂದ ನಾವು ನಮ್ಮ ಆರೋಗ್ಯ ನಾವು ಸೇವ್ ಮಾಡ್ಕೋಬೋದು. ಇಂಜೆಕ್ಷನ್ ಕೊಟ್ಟಿದ್ದೀವಿ ಅಂತ ತೊಗೊಂಡಿದ್ದೀವಿ ಅನ್ನೋದಕ್ಕಾದರೂ ಕೇರ್ಲೆಸ್ ಅಂತ ಇರೋದಲ್ಲ. ನಮ್ಮ ಹೊರಗಡೆ ಹೋದಾಗ ಪಬ್ಲಿಕ್ ಪ್ಲೇಸಸ್ ಹೋದಾಗ ಮಾಸ್ಕು ಸ್ಯಾನಿಟೈಸರ್ ಹಾಕ್ಕೊಂಡು ಅವ್ರ ಎಚ್ಚರಿಕೆ ಅವ್ರ ಆರೋಗ್ಯ ಅವ್ರ ಎಚ್ಚರಿಕೆ ಅವ್ರ ಕೈಲಿರಲಿ ಅಂತ ಹೇಳ್ತೀನಿ. ವಾರದಲ್ಲಿ 4 ದಿವಸ ಶಾಲೆಯಲ್ಲೇ ಹಾಕೋದ್ರಿಂದ ಎಲ್ಲರೂ ಬಂದಿದ್ದನ್ನು ಉಪಯೋಗ ಪಡ್ಕೋಬೇಕು. 45 ವರ್ಷ ಮೇಲ್ಪಟ್ಟಿರೋರು ಕೂಡ ಹಿರಿಯರು ಬಂದು ಮಿಸ್ ಮಾಡದೆ ಎಲ್ಲರೂ ಕೋವಿಡ್ ವ್ಯಾಕ್ಸಿನ್ ಹಾಕ್ಸ್ಕೊಳ್ಳಿ ಅಂತ ಹೇಳಿ.